ಅಪ್ಪ ನನಗೂ ಸಾಕಾಗೋತ್ ಇಷ್ಟು ದಿನ ಊಟಿ ಮಾಡೋದ್ರೊಳಗೆ ಇಷ್ಟು ಆತಲ್ಲ ಇನ್ನು ಮುಂದೆ ಹೆಂಗೆ ಮಾಡೋದು ಏನಪ್ಪ ನಾಳೆಯಿಂದ ಒಂದೊಂದು ಡ್ರೈವರ್ ತೊಗೊಂಡ್ರೆ ಆತಿತ್ತೇನು ಆಗಲ್ಲ ನಾನೊಬ್ಬನ ಕೈಯಲ್ಲಿ ಆಗೋಲ್ಲ ಅಪ್ಪ ಅಪ್ಪ ಬತ್ತೀನಿ ಬರ್ತೀನಿ ಅಂತ ಹೇಳಿದರು ಡೀಲರ್ ತೊಳ್ಕೊಡೋಕ್ಕೆ ನಾನೇ ಮತ್ತೆ ಯಾಕೆ ಸುಮ್ಮನೆ ಅಂತ ನೋಡಿದೆ ಈಗ ನೋಡೋ ತನಕ ಅಪ್ಪನ ಬರೋಕ್ಕೆ ಹೇಳಬೇಕಿತ್ತು ಸುಮಾರು ಒತ್ತಬೇಕಿಂದು ತೊಳಿಯೋಕೆ ಇಲ್ಲಿ ನೀರು ಜಾಸ್ತಿ ಇಲ್ಲ ಯಾಂತ ಮಾಡೋದೇನು ನೋಡೋದು ಆದಂಗೆ ತೊಳೆದು ಹೋಗ್ತೀನಿ ನಾಳೆ ಘನ ಮಾಡಿ ತೊಳಿತೀನಿ ಘನ ನೀರಿದ್ದಲ್ಲಿ ನಿಲ್ಲಿಸ್ಕೊಂಡು ಘನ ಮಾಡಿ ತೊಳಿಬೇಕು ನಾಳೆ ಈ ಮಳೆ ಬಂದರೂ ಕಷ್ಟ ಬರದಿದ್ರೂ ಕಷ್ಟ ಅನ್ನಂಗೆ ಆತದ್ದು ನಮಗೆ ಹೋಗಲಿಡಿ ಮಳೆ ಇಲ್ಲದೆ ಇರೋಕ್ಕೆ ಹೋಗಿ ಭಾಳ ಒಳ್ಳೇದಾಗಿದೆ ಮಳಗಲ್ದು ಊಟಿ ಅಂತ ಅನ್ನಿಸ್ಲೇ ಇಲ್ಲ ಹಂಗಾಯಿತು ಈಗ ಗನಾಗ ಒಂದು ಮಳೆ ಬಂದಿದ್ರೆ ಅತಿತ್ತಲ್ಲ ಅನ್ನಿಸ್ತದೆ ಸುಮಾರು ಅದರಲ್ಲೇ ಮಳೆ ನೀರಲ್ಲೇ ತೊಳ್ಕೊಹೋತಿತ್ತು ಈ ಪೂರ್ತಿ ನಾನೇ ತಿಕ್ಕು ತೊಳಿಬೇಕು ಮಳೆನಾರು ಬಂತ ಅಲ್ಲ ಕಾಡಪ್ಪನ ಗೆದ್ದೆ ಹೋಟಿ ಅಂದಿದ್ದ ಕಾಡಪ್ಪನ ಗೆದ್ದೆ ಇಲ್ಲಿಗೆ ಕೊಯ್ದ ಅದು ಎತ್ಲಾಗ ಹೋದ ಅಂತ ಹೇಳೇನಿ ಅಷ್ಟು ರೀತಿ ಗೊತ್ತೀನಿ ಟಿಲ್ಲಿ ತೊಳ್ಕೊಡೋಕೆ ಇಂಥಲ್ಲಿ ಅಂತ ಹೇಳು ಅಂತ ಸೊಸ್ರೆ ಹೇಳಲ್ಲ ಎಂತ ಇಲ್ಲ ಒಬ್ಬನೇ ಗೋಳ್ ಬರ್ತಾನಲ್ಲ ಅಂತ ನೋಡಿದ್ರೆ ಯಾಕೆ ಹಿಂಗೆ ಮಾಡ್ತಾನೆ ಏನ ಸುಸ್ರೆ ಹೇಳ್ಬಾರಕಾಗಲ್ಲ ಇಂಥಲ್ಲಿ ಅಂತ ಆತ ಅಪ್ಪಂದನಿ ಕೇಂದಂಗೆ ಆತದಲ್ಲ ಬಂದೇ ಬಿಟ್ರ ಹೋ ಮತ್ತೆ ಅಂತ ಬಂದೇ ಬಿಟ್ಟರೆ ಹುಡ್ಕಿತ ಹುಡ್ಕಿತ ಇಲ್ಲಿದ್ದೀನಿ ಇತ್ಲಾಗ ಒಂದು ಬಿಟ್ಟು ಮತ್ತೆಲ್ಲ ಕಡೆ ನೋಡ್ತಾ ಇದ್ದಾರೆ ಈ ಕೂಗಿದ್ರು ಸಾಧಾರಣ ಕೇಂಡರು ಕೇಳ್ತದ ಇತ್ಲಾಗ ಯಾಕೆ ನೋಡ್ಬಾರ್ದು ಹಂಗೆ ಇಂಥ ದೊಡ್ಡ ಟಿಲ್ಲರ್ ಇಲ್ಲಿ ನಿಂತದೆ ಅಲ್ಲೆಲ್ಲ ಧಿಕ್ಕರಿಸ್ತಾ ಇದ್ದಾರಪ್ಪ ಅಪ್ಪ ಇಲ್ಲಿ ಇಲ್ಲಿ ಅಪ್ಪ ಇಲ್ಲಿದ್ದೀನಿ ಓ ನಾಗೇಶಣ್ಣ ಒಲ್ಲು ನಮ್ಮ ಅಪ್ಪ ನನ್ನ ಅಲ್ಲೆಲ್ಲ ಹುಡುಕ್ತಾ ಇದಾರೆ ಒಂಚೂರು ಹೇಳಿ ಇಲ್ಲಿದ್ದೀನಿ ಅಂತ ಹೇಳಿ ಒಂಚೂರು ಟಿಲ್ಲರ್ ತೊಳೆಯಕ್ಕೆ ಬರ್ತೀನಿ ಅಂದಿದ್ರು ಮಾರ್ರ ಬೇಡ ಅಂದೀನಿ ಆದರೂ ಹುಡುಕಿತಾ ಬಂದರೆ ಒಂಚೂರು ಹೇಳಿ ಇಲ್ಲಿದ್ದೀನಿ ಅಂತ ಹೇಳಿ ಅಲೋ ಮಾದಪ್ಪ ಅಣ್ಣ ಪಾಪಣ್ಣ ಒಲ್ಲದನಲ್ಲ ಒಂದು ನೋಡಿ ಅಲ್ಲಿ ಒಳ್ಳೆ ಟಿಲ್ಲರ್ ತೊಳಿತಾ ಅದನಲ್ಲ ನೀವು ಇತ್ಲಾಗೆ ಅಂತ ಹುಡುಕ್ತಿದ್ದೀರಿ ಹೌನಾ ಪಾಪಣ್ಣನೇ ಹುಡುಕ್ತಿದ್ದೀನಿ ಅಂತಾನೆ ನೀನೊಬ್ಬ ಇಲ್ಲ ಕಾಡಪ್ಪನ್ ಗೆದ್ದೆಲ್ಲೇ ಇರ್ತೀನಿ ಅಂದಿದ್ನ ಕಾಡಪ್ಪನ ಗದ್ದೆ ಇಲ್ಲಿಗೆ ಕೊಯ್ದಲ್ಲ ಆಚಿಗೆ ಅಲ್ಲಿ ತನಕ ನಟ್ಟೆ ಆಗಿದೆ ತಿಲ್ಲ ತಗೊಂಡು ಮನೆಗೆ ಹೋದ್ನ ಹಂಗಾರೆ ಯಾಂತ ಕ ಹಿಂಗ ಮಾಡ್ತಾನೆ ಅಚ್ಚಿಗಾ ಆ ಗೆದ್ದೆ ನೀವು ಹೂಡಲಪ್ಪ ಆತ ಒಳ್ಳೆದೋ ಖಂಡಂಗ ಆತದಲ್ಲ ಹೇಳಕ್ಕಾಗಲ್ಲ ಸೊಲ್ಲು ಕಾಣೋದು ಕಾಣದ ಪಾಪಣ್ಣೆ ಅಲ್ಲಿಗೆ ಅಂತ ಹೋಗ್ಯನೇ ಓ ನೀವು ಒಂದು ಮಾದಪ್ಪಣ್ಣ ನಾ ಹೇಳ್ತಿದ್ದೀನಿ ಇವ್ರು ಕೇಳಿಸ್ಕೊಂಡೆ ನನಗೆ ಹೇಳ್ತಾರೆ ಆ ಮನೇಲಿ ಹೆಂಗೆ ಇರ್ತಾರೇನೋ ನಿಮ್ಮ ಹತ್ರ ಅದು ಹೆಂಗೆ ಹೇಗಿದ್ರೆ ಆ ಪಾರ್ವತಕ್ಕ ಪಾಪ ಹಾ ಈಗಂತೂ ಇಕ್ಲಾಗ ನೋಡಿದ್ರು ಅಂತ ಆತು ಈಗ ಒಳ್ಳೆ ಕೆಲಸ ಬಂದಿದ್ದೊಂದು ಒಳ್ಳೆ ಕೆಲಸ ಹಂಗೆ ಯಾರು ಮಾಡ್ತಾರಪ್ಪ ದೇವ್ರೇ ಅನ್ಸೋಗಿತ್ತು ಯಾಕೋ ಭಾಳ ಜೀವಕ್ಕೆ ಅಡಿಯಾಗಿತ್ತಪ್ಪ ಅಪ್ಪ ಉಪಕಾರ ಮಾಡಿದ್ರು ಈ ವಯಸ್ಸಲ್ಲೂ ಮಾಡ್ತಾರಲ್ಲ ಪಾಪ ಮಗ ಗೋಳಾತದೆ ಅಂತ ಅವ್ರ ಮುಂದೆ ಏನೂ ಅಲ್ಲ ಇವನ ತಲೆ ಬುಲ್ಡಲ್ಲಿ ಏನು ಅದು ಏನು ಠಿಲ್ಲರ್ ತಗೊಂಡ್ಲಿ ಅಂತ ತಗೊಂಡ್ಲಿ ಅವನ ಸಂಬೂತನ ಒಂದು ಬಿಡಲ್ಲ ಅಲ್ಲ ಒಲ್ಲ ಅನ್ನದಿನ್ನ ಈಜಾಗ ಅದೆ ಒಲ್ಲೆಲ್ಲ ಬಿಟ್ಕೊಂಡು ಈ ಹಿಡ್ಚಲ್ ತಂದು ನಿಲ್ಸಿಟ್ಟನಿ ನೀರಿನ ಹೊನಿ ಇಲ್ಲ ಅಲ್ಲಿ ಠಿಲ್ಲರ್ ತೊಳೆಯೋದು ಹೆಂಗೆ ಏ ನೀರು ಬದುಕೋ ಬಂದು ತೊಳಿತಾನೆ ಅಂತ ಕೇಳ್ಬೇಕೀಗ ಏನು ಅದಿಯ ಏನೋ ಏನು ತಲೆ ಬುಲ್ಡೇನಿ ಅಲ್ಲ ನಿಂಗೇನು ಬಂಡ್ ಕೆಟ್ಟದನಾ ಅವಲ್ಲೆಲ್ಲ ಜಾಗದ ಬರ್ಗಲಾಗೆ ಇಲ್ಲಿ ತಂದು ನಿಲ್ಸ್ಕೊಂಡಿಯಾ ಈ ಹಿಡ್ಚಲ್ಲೆ ನೀರಲ್ಲದೆ ನೀರೆಲ್ಲಿಂದ ತಗ್ಬತ್ತೀಯ ತೊಳಿಯೋಕ್ಕೆ ಮಳೆ ಏನಿಲ್ಲ ಮೇಲೆ ಹಾರಲು ಕಾಣ್ತವೆ ಹಂಗದೆ ಏನು ಮಾಡೋದೇನು ಬಂದಾರ ಬಾ ಮಾರಯ್ಯ ನೋಡೋಣ ತೊಳಿತೀನಿ ಇಲ್ಲೇ ತೊಳಿ ಸಾದ್ಕೊಂಡು ನಾಳೆ ಇಲ್ಲೇ ಊಟಿ ಅದಕ್ಕೆ ಇಲ್ಲೇ ತಂದು ನಿಲ್ಸ್ಕಂಡೆ ಇಲ್ಲಿಂದನೇ ಹೋಗೋಕೆ ಆತದಲ್ಲ ಅಂತ ಅಚ್ಚಿಗೆ ನಿಲ್ಸಿದ್ರೆ ಮತ್ತೆ ಬೆಳಗ್ಗೆ ಮುಂಚೆ ಯಾವ ನಲ್ಲಿಂದ ಇಲ್ಲಿಗೆ ತಗೋಬತ್ತಾನೆ ಜನ ಅಲ್ಲಿ ಅವ್ನು ದಾಡ್ಸೋಕ್ಕೆ ಯಾರನ್ನು ಹುಡುಕ್ತಾ ಕೂತ್ಕೊಂಡ್ಲಿ ಬೆಳಗ್ಗೆ ಅದಕ್ಕೆ ತಂದು ಇಲ್ಲಿ ನಿಲ್ಸ್ಕೊಂಡೆ ಏನಂತಕ್ಕೆ ತೊಳಿಯಕೊಂದು ಜನ ಎಂತಕ್ಕೆ ಬೇರೆ ಬದುಕದ ಏನು ನೋಡು ನಾನು ಹೇಳ ನಾನು ತೊಳ್ಕೊಡ್ತೀನಿ ಅಂತ ತೊಳಿಯಕ್ಕೆ ಮತ್ತೊಂದು ಜನ ಅಂತೆ ಟಿಲ್ಲರ್ ಇಲ್ಲಿ ನಿಲ್ಸಿದ್ದ ಅಂತಕ್ಕೆ ಕೇಳ್ತೀನಿ ತೊಳೆಯೋ ಜನ ಸುದ್ದಿ ಮಾತಾಡ್ತಾನೆ ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ತೀನಲ್ಲ ಹೇಳ ಮಾರ ಯಾತ್ರೆಗೆ ಸ್ವಲ್ಪ ನೀರು ತೊಳೆದು ಸಾರಿಸು ನಾನು ಇಲ್ಲಿ ತಿಕ್ಕಾ ತಿ ತಿಕ್ಕೋಕು ಒಂದು ಈಗೆಲ್ಲ ಎಂಥ ಒಂಥರದ್ದು ಬ್ರಿಸ್ ಬಂದವಪ್ಪ ಮೇಲಕ್ಕೆ ಹಿಂಗೆ ಒಂಚೂರು ಸೌರದ್ರೆ ಸಾಕು ಕ್ಯಾಸ್ರೆ ಎಲ್ಲ ಕಿತ್ತು ಎತ್ಕೊ ಹೋಗ್ತದೆ ಅದನ್ನು ತಗೊಳಕ್ಕಾಗಲನ ಇಷ್ಟೆಲ್ಲ ತಗೊಂಡವನಿಗೆ ತೊಳೆಯೋಕೆ ಸುಲಭ ಆತಿತ್ತು ಹಂಗೆ ಮೇಲಕ್ಕೆ ಇಟ್ಕೊಂಡ್ರೆ ಇರ್ತದೆ ಎಷ್ಟೊತ್ತಿಗೂ ತಿಂಗೋ ತೊಳ್ಕೊಳಕ್ಕೆ ಆಗ್ತದೆ ನಾಳೆ ಹೊತ್ತಾರಕ್ಕೆ ಹೂಟಿ ಎಲ್ಲ ಅಲ್ಲಿ ತಗೊಂಡಾಗ ನಿಲ್ಸ್ಕೊಂಡ್ರೆ ಗಾನಾಗ್ತದೆ ಒಂದು ತರ್ಸಕ್ಕೆ ಜನ ಬೇಡ ಎಂಥ ಬೇಡ ಎಂದೆ ನಟಿಗೆ ಬಂದರೆ ಎಲ್ಲ ಒಂಚೂರು ಕೈ ಹಾಕಿದ್ರೆ ದಾಟಿ ಹೋಗ್ತದೆ ಈಗ ನಾಳೆ ಹೊಸ ಊಟಿ ಜನ ಕರ್ಕೊ ಬರ್ಬೇಕಲ್ಲ ಹೊತ್ತಾರೆ ಮುಂಚೆ ಯಾರು ಗೊತ್ತಾರೆ ಹಿಂಗೆಲ್ಲ ಹೇಳ್ಕೊಡ್ಬೇಕು ಕೊಲ್ತು ಮರ್ತಂಗೆ ಮಾಡ್ತೀಯ ನಾಳೆ ಇಲ್ಲೇ ಊಟಿ ಇಲ್ಲೇಯ್ಯ ಇಲ್ಲೊಂದು ಸಾಲು ಹೊಡ್ಕೊಂಡು ಆಚೆಗೆ ಹೋಗೋದು ತಂದು ನಿಲ್ಸ್ಕೊಂಡಿದ್ ನಾನು ಯದ್ದ ಗೆದ್ದೆ ಹೂಡಲ್ಲ ನಾಳೆ ನಾಳೆ ಹೂಟಿಲ್ಲ ಅನ್ನಕ್ಕೆ ನನ್ನ ಹಾಡ್ದ ಅವ್ನು ನಟ್ಟಿ ಅಂತ ನಾಳೆ ಒಂದು ಸಾಲು ಹೊಡಿಬೇಕಂತೆ ಹೇಳನೇ ಅವ ಇಲ್ಲ ಇಲ್ಲ ನಾಳೆ ಇಲ್ಲೇ ಒಂದು ಸಾಲ ಒಂದು ಒಂದ್ಸಾಲ ಹೊಡೆದು ಹಾಕಿ ಹೋಗಿ ಆಮೇಲೆ ಅರ್ಧಾರ ಅದೇನು ನೋಡ್ಬೇಕು ಇಲ್ಲೇ ಊಟಿ ನಾಳೆ ಅದಕ್ಕೆ ಇಲ್ಲಿ ತಂದು ನಿಲ್ಸಿದ್ದು ನಾನು ಟಿಲ್ಲರು ಇಲ್ಲೇ ಅಂತ ಕೂಡದ ಇಲ್ಲ ಯಾವ ಇವೇನು ಮಂಜಪ್ಪನ ಗದ್ದೆ ನಿಂಗೆ ಯಾರು ಹೇಳಿದ್ದ ಹಾಗಾದ್ರೆ ಟಿಲ್ಲರ್ ಇಲ್ಲದಿದ್ರೆ ಸುಮ್ಮನೆ ಗೆದ್ದೆ ಬದಿ ಎಲ್ಲ ಗೊತ್ತಿರಲ ನನಗೆ ಹಂಗಾರೆ ಊರು ಮನೆ ಗೆದ್ದೆ ಯಾರು ಗೆದ್ದೆ ಯಾವುದು ಅಂತ ಗೊತ್ತಿಲ್ಲ ನಿನಗೆ ಮಂಜಪ್ಪನ ಗೆದ್ದೆ ಆಚೆ ತುದಿಲ್ ಬಂತ ಕೋಡಿ ತುದಿ ಇಲ್ಲಿ ಫಲ್ಲಿ ಇರೋದು ಅವನ ಗದ್ದೆ ಒಗ್ಗಟ್ಟಾಗಿ ಒಂದೇ ಕಡೆ ಅದಾವ ಅವ್ನ ಗದ್ದೆ ಇಲ್ಲಿಲ್ಲಪ್ಪ ಎಲ್ಲಿ ಇದೆ ಬ್ಯಾರಿಗೆ ಈ ಹೆಸ್ಸೆ ನೀನೊಬ್ಬ ಮಾರಯ್ಯ ಓ ದೇವ್ರೆ ಈಗ ನೋಡೋ ತನಕ ಅಪ್ಪ ಬರದೇ ಇದ್ರೆ ಒಳ್ಳೇದಾಗ್ತಿತ್ತು ನಂಗೆ ಕೂಗಿ ಕೂಗಿ ಆತದ ಈಗ ಥೋ ಅಪ್ಪ ನಾ ಹೇಳ್ತಿದ್ದೀನಿ ನಿಮಗೆ ಕೇಳಲ್ಲ ನಾಳೆ ಮಂಜಪ್ಪಣ್ಣನ ಗದ್ದೆ ಊಟಿ ಅಲ್ಲ ಇಲ್ಲೇ ಇಲ್ಲೇ ಊಟಿ ಅದಕ್ಕೆ ತಂದು ಇಲ್ಲಿ ನಿಲ್ಸ್ಕೊಂಡಿನಿ ನಾನು ಆತ ಅದ್ಯಾಕೆ ಹಂಗೆ ಮಾಡ್ತೀಯ ನಿನ್ನ ಹೆಂಡತಿ ಅಂತದು ಹೇಳಲ ನಿಂಗೆ ಬೆಳಿಗ್ಗೆ ಅಷ್ಟು ರೀತಿ ಹೇಳಿ ಬಂದೀನಿ ಬೆಳಿಗ್ಗೆ ಏನು ನೀ ಮಲ್ಕಿಂಡೆ ಇದ್ದೆ ಮಲ್ಕಿಂಡಿದ್ದ ಮಕ್ಕಿ ತಳಿಯಕ್ಕೆ ಹೋಗಿದ್ದ ಕೋಣೆಯಲ್ಲಿ ಇಣಕ್ಕೆ ನೋಡಿದೆ ಅಂತ ನಿತ್ಯ ಕಾಣ್ಲಪ್ಪ ಅದಕ್ಕೆ ಹೊತ್ತಿಗೆ ಹೋದೆ ನೀನು ಹೆಂಡತಿ ಹತ್ರ ಹೇಳಿ ಹೋಗೀನಿ ಅಷ್ಟು ರೀತಿ ಹೇಳ್ತೀನಿ ಅಂತ ಹೇಳಿದೆ ಅದು ಅತ್ತ ಎಂತ ಹೇಳಿದ್ರೆ ಎಂತ ಅದೇ ಅಂತ ಹೇಳಲ್ಲ ನನಗೆ ನೀವು ಎಂತ ಹೇಳಿದರೆ ಈಗ ಎಂತಕ್ಕಪ್ಪ ಮನೆಗೆ ಹೋಗಿ ಮಾತಾಡ್ಬೋದಲ್ಲ ಎಂತ ಹೇಳಿರೋ ಬಿಟ್ಟಿರೋ ಅದು ಎಂತ ಎಂತ ಅಂದರೆ ನಾಳೆ ಮಂಜಪ್ಪನ ಗೆದ್ದೆ ಊಟಿಗೆ ಬತ್ತೀಯಾ ಅಂತ ಹೇಳಿನ ನಾ ಅವನು ಹಿಂದೆನೆ ಪ್ಯಾಟೆಲ್ಲೇ ಸಿಕ್ಕಿದ್ದ ಅಂಗಡಿ ಬುಡದಲ್ಲಿ ಕೇಳ ಈಗ ಪಾಪಣ್ಣ ನಾನು ಅಂದ ನಾ ಹೇಳಿದೆ ಇಂದು ಹೋಗೇನೆ ನಾಳೆಗೆ ಬೇಕಾದ್ರೆ ಬಂದು ಹೊಡ್ಕೊಡಕ್ಕೆ ಹೇಳ್ತೀನಿ ಅವನಿಗೆಲ್ಲೂ ಹೂಟಿಲ್ಲ ಅಂತ ಹೇಳಿದೆ ಅವನು ಹ್ಞೂ ಅಂತ ಹೋಗೇನೆ ನಾಳೆ ಸುಮಾರು ಆಳಿಗೆಲ್ಲ ಹೇಳ್ತಾ ಇದ್ದ ನಟ್ಟಿಗೆ ಬಲ್ಲಿ ಪಾಪಣ್ಣ ಹೂರ್ ಕೊಡ್ತಾನೆ ಅಂತ ಹಂಗೆ ನಟ್ಟಿ ಆಳನ್ನು ಎಲ್ಲಿಗೆ ಕಳ್ಸಿತ್ತ ನಾವು ಕಡಿಕೆ ಥೋ ಅಪ್ಪ ಯಾಕೆ ಹಿಂಗಿದ ಕೆಲಸ ಮಾಡ್ತೀರಿ ನನ್ನ ಹತ್ರ ಅದು ಎಂತ ಹೇಳಲ್ಲ ನಾಳೆ ಇಲ್ಲಿ ಬೇರೆಯವ್ರಿಗೆ ಮಾತು ಕೊಟ್ಟಿನಿ ನಾನು ಅವರು ನಟ್ಟಿಗೆ ಜನ ಕರ್ಕೊ ಬತ್ತಾದರೆ ನಾ ಎಲ್ಲಿಗೆ ಹೋಗ್ಲಿ ಎಲ್ಲಿಗೆ ಬಿಡ್ಲಿ ಹಂಗಾರೆ ಇದು ಯಾಕೆ ಹಿಂಗೆ ಮಾಡ್ತೀರಿ ನೋಡೋಣ ಹೇಳಿ ಇಲ್ಲ ಹಂಗುನ್ ಮಾರಯ್ಯ ನೀನು ಆಮೇಲೆ ನಿನ್ನೆ ಹಿಂಗೆ ಹೇಳ್ದೆ ಬತ್ತನೆ ಖಂಡಿತ ಬತ್ತನೆ ಅಂದಿ ಸ್ವಲ್ಪ ಅಡ್ವಾನ್ಸ್ ಕೊಟ್ಟನಾ ಯಾಕೆ ಹಿಂಗೆ ಮಾಡ್ತಿ ಮಾರಯ್ಯ ಎಂತ ತರ ನೀ ನಾಳೆ ಒಂದೊಂದು ಹೂಳ್ ಕೊಡು ಮಾರಯ್ಯ